हाय फ्रेंड्स, वेलकम टू माय चैनल। फ्रेंड्स, नानिवत्तु हरिवे सोप्पिन पल्य माड्ता इदिनी। वीडियोन शुरू माड्दक्किंत मुंचे नीवेनादरु नन्न चानलन्न फस्ट टाइम नोड्ता इद्रे प्लीज फ्रेंड्स सब्सक्राइब माड्कोळ्ळि। हागेने अल्लि आल अन्नो आप्शन मेले क्लिक माडि नानु यावुदे वीडियो हाकिदाग निमगे नोटिफिकेशन बरुत्ते, आग नीवु सुलभवागि वीडियो नोड्बहुदु। वीडियो इष्ट आयितु अंत हेळिद्रे प्लीज फ्रेंड्स ओंदु लाइक अन्न माडि। ओके फ्रेंड्स, इवग नानु ओंदु कट्ट हरिवे सोप्पिन पल्यन माड्ता इदिनी। ई ओंदु कट्ट हरिवे सोप्पिदेयल्वा नम्म सैड मार्केटल्लि 10 रूपायिगे सिगुत्ते। इदिष्टु सोप्पु कूड ननगे सिक्किरुवंतद्दु 10 रूपायिगे। फस्टिगे नावु सोप्पन्न चेन्नागि बिडिसिकोळ्ळबेकु, ಇಲ್ಲಾಂದ್ರೆ ಅದರಲ್ಲಿ ಹುಳ ಎಲ್ಲ ಇರುತ್ತೆ, ಆಮೇಲೆ ಸೊಪ್ಪೆಲ್ಲ ಹಾಳಾಗಿರುತ್ತೆ. ನೋಡಿಕೊಂಡು ನಾವು ಚೆನ್ನಾಗಿ ಬಿಡಿಸ್ಕೊಳ್ಬೇಕು. ತುಂಬ ಈಸಿಯಾಗಿ ನಾವು ಮಾಡ್ಕೊಳ್ಬೋದು ಹರಿವೆ ಸೊಪ್ಪಿನ ಪಲ್ಯ. ತುಳುನಾಡಿನಲ್ಲಿ ಇದಕ್ಕೆ ನಾವು ತುಳುವಲ್ಲಿ ಪತ್ಪೆ ಅಂತೇಳಿ ಹೇಳ್ತೀವಿ, ಪತ್ಪೆ ಪಲ್ಯ ಅಂತ ಹೇಳ್ತೀವಿ, ಅಥವಾ ಪತ್ಪೆ ಉಪ್ಗರಿ ಅಂತೇಳಿ ಹೇಳ್ತೀವಿ ನಾವು ತುಳುವಿನಲ್ಲಿ. ನಾನು ಯಾವ ರೀತಿಯಾಗಿ ಹರಿವೆ ಸೊಪ್ಪಿನ ಪಲ್ಯ ಅಥವಾ ಪತ್ಪೆ ಉಪ್ಗರಿ ಅಂತಲೂ ಹೇಳ್ಬೋದು ಇದಕ್ಕೆ ನಾವು ಯಾವ ರೀತಿಯಾಗಿ ಮಾಡ್ತೇನೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು ಯಾವ ರೀತಿಯಾಗಿ ಮಾಡ್ತೇನೆ ಅಂತೇಳಿ ಹರಿವೆ ಸೊಪ್ಪಿನ ಪಲ್ಯ. ಆಮೇಲೆ ಹರಿವೆ ಸೊಪ್ಪು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಹೆಲ್ದಿ ರೆಸಿಪಿ ಅಂತ ಕೂಡ ಹೇಳ್ಬೋದು. ಇದು ಸೊಪ್ಪು ಸಾರು ಮಾಡೋದಕ್ಕೂ ಕೂಡ ಇದನ್ನು ನಾವು ಹರಿವೆ ಸೊಪ್ಪನ್ನು ಹಾಕ್ತೀವಿ, ಸೊಪ್ಪು ಸಾರಿಗೆ ಕೂಡ ಹಾಕ್ತೀವಿ ನಾವು. ಓಕೆ, ಇವಾಗ ಹರಿವೆ ಸೊಪ್ಪನ್ನೆಲ್ಲ ಬಿಡಿಸಿಕೊಂಡಿದ್ದಾಗಿದೆ. ಇವಾಗ ಇದನ್ನು ನಾವು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದ ಮೇಲೆ ಇವಾಗ ನಾನು ಹರಿವೆ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಬೇಕು, ತುಂಬ ದೊಡ್ಡದಾಗಿ ಕಟ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇನ್ನೊಂದು ಏನಂತ ಹೇಳಿದರೆ, ಸ್ವಲ್ಪ ದೊಡ್ಡದಾದರೂ ಏನು ಪ್ರಾಬ್ಲಮ್ ಆಗಲ್ಲ, ಬೆಂದ ಮೇಲೆ ಅದು ಚಿಕ್ಕದೇ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ಕೊಂಡಿದ್ದಾಗಿದೆ ನೋಡಿ. ಇದು ಒಂದು ಕಟ್ಟು ಸೊಪ್ಪಿನ ಪಲ್ಯ, ನೋಡೋಕ್ಕೆ ತುಂಬ ಕಾಣಿಸುತ್ತೆ, ಆದರೆ ಪಲ್ಯ ಎಲ್ಲ ಆದಮೇಲೆ ಇಷ್ಟೇ ಸ್ವಲ್ಪ ಆಗುತ್ತೆ. ಇವಾಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕೋಕೋನಟ್ ಆಯಿಲನ್ನು ಹಾಕೋಬೇಕು. ಕೋಕೋನಟ್ ಆಯಿಲ್ ಹಾಕೊಂಡ್ರೇ ಚೆನ್ನಾಗಿ ಬರುತ್ತೆ ಹರಿವೆ ಸೊಪ್ಪಿನ ಪಲ್ಯ. ಕೋಕೋನಟ್ ಆಯಿಲ್ ಬಿಸಿಯಾದ ನಂತರ ನಾವು ಬೆಳ್ಳುಳ್ಳಿನ ಹಾಕಬೇಕು. ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿ ಫ್ರೈ ಆದ ನಂತರ ಇವಾಗ ನಾವು ಸಾಸಿವೆನ ಹಾಕೋಬೇಕು. ಸಾಸಿವೆ ಸ್ವಲ್ಪ ಚಟಪಟ ಸಿಡಿದ್ಮೇಲೆ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಕಾಳನ್ನು ಹಾಕೋಬೇಕು. ಉದ್ದಿನಕಾಳು ಹಾಕಿದರೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಪಲ್ಯಗೆ. ಸೊ ನಾವು ಪಲ್ಯ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ಉದ್ದಿನಕಾಳು, ಕಡಲೆಬೇಳೆ ಇದೆಲ್ಲ ಹಾಕಿದ್ರೇ ಚೆನ್ನಾಗಿ ಬರೋದು ಪಲ್ಯಕ್ಕೆ. ಉದ್ದಿನಕಾಳನ್ನು ಹಾಕೋಬೇಕು. ಉದ್ದಿನಕಾಳನ್ನು ಹಾಕ್ಕೊಂಡು ಆದ ನಂತರ ಒಂದು ಸ್ವಲ್ಪ ಜೀರಿಗೆನ ಹಾಕೋಬೇಕು. ಜೀರಿಗೆನ ನಾವು ಯಾವುದೇ ಪಲ್ಯಕ್ಕೆ ಹಾಕಬೇಕು, ಯಾಕಂತೇಳಿದರೆ ಜೀರಿಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಜೀರಿಗೆ ಹಾಕಿದ ಆದ ನಂತರ ಎರಡು ಒಣಮೆಣಸಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಪಲ್ಯಕ್ಕೆ ಟೇಸ್ಟ್ ಕೊಡದೆ ಒಣಮೆಣಸಿನಕಾಯಿ, ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿ ಮತ್ತು ಹಸಿರು ಮೆಣಸಿನಕಾಯಿ. ಈರುಳ್ಳಿ ನಾನು ಎರಡು ಈರುಳ್ಳಿ ತಗೊಂಡಿದ್ದೀನಿ ಸಣ್ಣ ಗಾತ್ರದ್ದು. ಆಮೇಲೆ ಹಸಿರು ಮೆಣಸಿನಕಾಯಿ ಖಾರಕ್ಕೆ ತಕ್ಕಷ್ಟು ನಾವು ಹಾಕೋಬೋದು. ಸ್ವಲ್ಪ ಖಾರ ಇರಬೇಕು, ಖಾರ ಇದ್ರೇ ಚೆನ್ನಾಗಾಗುತ್ತೆ ಪಲ್ಯ. ಇವಾಗ ನಾವು ಚೆನ್ನಾಗಿ ಫಸ್ಟಿಗೆ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು.
ओके फ्रई आगे इवग ना हरिवे सोप्पन्न हाकोबेकु आमेले इदक्के इन्नोंदु एनंत हेळिद्रे नावु नीरु स्वल्पनु हाकोबारदु नीरु स्वल्पनु हाकोळ्ळदेने नावु इदन्न चेन्नागि मीडियम उरिनल्ले बेळिस सारी बेयिसिकोळ्ळबेकु ನೀರು ಅದೇ ಬಿಡ್ಕೊಳ್ಳುತ್ತೆ ಆಮೇಲೆ ಬೆಂದಾದ ನಂತರ ಸ್ವಲ್ಪನೂ ನೀರು ಹಾಕಬಾರ್ದು ನಾನು ಸ್ವಲ್ಪ ಅಂದರೆ ಸ್ವಲ್ಪನೂ ನೀರು ಹಾಕಿಲ್ಲ ಹಾಗೇನೆ ನಾವು ಅದನ್ನು ಬೇಯಿಸ್ಕೊಳ್ಬೇಕು ಒಂದು 5 ಮಿನಿಟ್ಸ್ ಆದಮೇಲೆ ನಾವು ಅವಾಗ ಅವಾಗ ನೋಡ್ಕೊಳ್ತಾ ಇರಬೇಕು ನೋಡಿ ಮಗಚ್ತಾ ಇರಬೇಕು ಇಲ್ಲ ಅಂದ್ರೆ ಸೀದ್ ಹೋಗುವಂತ ಚಾನ್ಸಸ್ ಇರುತ್ತೆ ಫಸ್ಟ್ ಗೆ ಅದು ನೀರು ಬಿಡ್ಕೊಳ್ಳವಲ್ಲ ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ಬೆಂದಿದೆ ನೋಡಿ ಅದೇ ನೀರು ಬಿಡ್ಕೊಳ್ಳುತ್ತೆ ಸೋ ಹಾಗಾಗಿ ನಾವು ನೀರನ್ನ ಹಾಕಬಾರದು ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ ನಾವು ಮೊದಲಿಗೆನೆ ನಾವು ಉಪ್ಪನ್ನ ಹಾಕೋಬಾರದು ಅದು ಬೆಂದ ಆದ ನಂತರ 3/4% ಬೆಂದಿದೆ ಅಂದಾಗ ನಾವು ಅದಕ್ಕೆ ಉಪ್ಪನ್ನ ಹಾಕಬೇಕು ಯಾಕಂತ ಹೇಳಿದ್ರೆ ನಮಗೆ ಗೊತ್ತಾಗಲ್ವಾ ತುಂಬಾ ಸೊಪ್ಪಿ ಇರುತ್ತೆ ಎಷ್ಟು ಉಪ್ಪು ಹಾಕಬೇಕು ಅಂತಾನೆ ಗೊತ್ತಾಗಲ್ಲ ಉಪ್ಪು ಜಾಸ್ತಿ ಆಗುತ್ತೆ ಇದಕ್ಕೆ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಅದು 3/4% ಬೆಂದ ಆದಮೇಲೆ ನಾವು ಉಪ್ಪನ್ನ ಹಾಕೋಬೇಕು ಓಕೆ ಇವಾಗ ಇದು 3/4% ಬೆಂದಿದೆ ಇವಾಗ ನಾನು ಹುಣಸೆ ರಸನ ಹಾಕೋತಾ ಇದೀನಿ ಇವಾಗ ನೋಡಿ ನಾನು ಹುಣಸೆ ರಸ ಮಾತ್ರ ನೀರು ಹಾಕ್ತಾ ಇದೀನಿ ಅಷ್ಟೇ ಅವಾಗ ನಾನು ನೀರನ್ನು ಸ್ವಲ್ಪ ಕೂಡ ಹಾಕಿಲ್ಲ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಇವಾಗ ಹಾಕೋಬೇಕು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 3 ಮಿನಿಟ್ಸ್ ಅಥವಾ 4 ಮಿನಿಟ್ಸ್ ನಾವು ಬಿಡಬೇಕು ಹಾಗೇನೇ ಇವಾಗ ನೋಡಿ ಇದು ಬೆಂದಿದೆ ಆಲ್ಮೋಸ್ಟ್ ಆಗಿದೆ ನೋಡಿ ನಾನು ಹುಣಸೆ ರಸದ ನೀರು ಮಾತ್ರ ಸ್ವಲ್ಪ ಹಾಕಿದ್ದು ಆಮೇಲೆ ಅದೇ ನೋಡಿ ನೀರು ಬಿಡ್ಕೊಳ್ಳುತ್ತೆ ಸೋ ಹಾಗಾಗಿ ನಾವು ನೀರನ್ನು ಹಾಕಬಾರದು ಇವಾಗ ಕೊನೆಯಲ್ಲಿ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ಹರಿವೆ ಸೊಪ್ಪಿನ ಪಲ್ಯ ರೆಡಿ ಆಯ್ತು ಸ್ಟವ್ ಅನ್ನು ಆಫ್ ಮಾಡ್ಕೊಳ್ಳಬೇಕು ನಾವು ಗಂಜಿ ಊಟದ ಜೊತೆಗೆ ಸೈಡ್ ಡಿಶ್ ಆಗಿಲ್ಲ ಚೆನ್ನಾಗಾಗುತ್ತೆ ಹರಿವೆ ಸೊಪ್ಪಿನ ಪಲ್ಯ ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯ್ತು ಅಂತ ಹೇಳಿ ಅನ್ಕೊಳ್ತೀನಿ ಇಷ್ಟ ಆದ್ರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ ಶೇರ್ ಮಾಡಿ ಹಾಗೇನೇ ಕಮೆಂಟ್ ಮಾಡಿ ಇದು ನಾನು ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಹರಿವೆ ಸೊಪ್ಪಿನ ಪಲ್ಯ ಮಾಡ್ತೀವಿ ಅಂತ ಹೇಳಿ ನಾನು ವಿಡಿಯೋನ ಮಾಡಿದ್ದು ನಮ್ಮ ಮನೆಯಲ್ಲಿ ಈ ತರ ಹರಿವೆ ಸೊಪ್ಪಿನ ಪಲ್ಯನ ಮಾಡ್ತಾರೆ ನೀವು ಕೂಡ ಒಂದಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ತುಂಬಾ ಚೆನ್ನಾಗಾಗುತ್ತೆ ಇಷ್ಟ ಆದ್ರೆ ಲೈಕ್ ಮಾಡಿ ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಎಲ್ಲರಿಗೂ ಬೈ Thank you.